Okay, dear students, since last two or three classes, we were talking about various aspects of biotechnology. In the last two videos, I have explained principle of biotechnology. As you have studied already that there were two important principles. One, though, maintenance of sterile environment. Second one is genetic engineering. Each and every object, each and every place of biotechnology lab, which is to be sterilized by using proper equipments. Already we have told about this, either it may be dry heat or moist heat sterilization and even chemical sterilization we have explained. Genetic engineering is one of the things we last year in class. Yaudho the cell is there. Aasagala yaudho the gene there. Nane maadbe kaagide ee gene na innondu cell ge transfer maadbe kaagide. Idanna cell A anta anukonana, idanna cell B anta anukonana. जेनेटिक इंजीनियरिंग कहलाता है इन विट्रो ट्रांसफर ऑफ ए जीन फ्रॉम वन ऑर्गेनिज्म टू अनदर ऑर्गेनिज्म वेयर यू नीड टू जॉइन बोथ ऑफ देम फॉर एग्जांपल ये किधर था थोड़ा इलाम जीन इधर आ गई यार बोला गया सेल बी बन गया कुछ जीन पे नाने मार दी नहीं सेल ए इधर जीन है ना ये का ट्रांसफर कर दी इस टाइम ना जेनेटिक इंजीनियरिंग आप कह रहे हैं नो फर्स्ट ऑफ ऑल यू नीड टू जॉइन बोथ द जीन्स And you need to allow the gene what you have transferred to express. In a class, that is not healthy. That is why now we are going to cover. I am going to word it so that you can get it. From which cell gene was isolated? That cell would be called by the name choice organism. Is it right? From which organism you have taken the gene? That will be called by the name choice organism. To which organism? Gene was transferred. That will be called by the name host cell. यार बेके बेका। यार वो तो cell इतना gene तेरे तो इंद्रे। आर के जिसमें ही नहीं तो, for example, being a human being ना तान कोड़ी। Human being में ले experiment ना मारा गिला। आदो मार्ट करें तान कौन? नान human being, नान ना cell ले रहा gene ना तेरे तो, नान यार वो choice organs। अवनी transfer मार्ट ब्राउन यार तेरे के इंद्रे, अवनो host आता। Gene which is taken from which cell, which is called by the name choice organs. Choice cell and to which organism it was transferred that will be called by the name host. ಮತ್ತೆ ಗೊತ್ತಾಯ್ತು ನಿಮಗೆ ಇದೇನು ಇಂಟೆಕ್ಟಿಂಗ್ ಹಾಗೂ ಪ್ರೊಸೀಜರ್ ಅಲ್ವೇ ಅಲ್ಲ ಇನ್ ವಿಟ್ರೋ ಟ್ರಾನ್ಸ್ಫರ್ ಆಫ್ ಎ ಜೀನ್ ಫ್ರಮ್ ಚಾಯ್ಸ್ ಆರ್ಗನಿಸಮ್ ಟು ಹೋಸ್ಟ್ ಸೆಲ್ಸ್ ನನ್ನ ನಿಮಗೆ ಹೇಳಿದ್ವಿ ಒಂದು ಜೀನ್ ತೆಗೆಯೋದು ಇನ್ನೊಂದು ಟ್ರಾನ್ಸ್ಫರ್ ಮಾಡೋದು ಈ ಪ್ರೊಸೀಜರ್ ಎಲ್ಲ ಏನಿದೆ ಜೆನೆಟಿಕ್ ಇಂಜಿನಿಯರಿಂಗ್ ಅಲ್ಲಿ ಅದಕ್ಕೊಂದಷ್ಟು ಟೂಲ್ಸ್ ಗಳು ಬೇಕು ಅಂತ ಹೇಳಿದ್ವಿ ಹೌದು ಅಲ್ವಾ ಹೇಗೆ ಒಂದು ನಿಮ್ಮ ಬಿಲ್ಡಿಂಗ್ ಅನ್ನು ಕನ್ಸ್ಟ್ರಕ್ಷನ್ ಮಾಡಬೇಕಾದ್ರೆ ಬೇರೆ ಬೇರೆ ಟೂಲ್ಸ್ ಗಳು ಬೇಕಾಗುತ್ತೋ ಅಥವಾ ಒಂದು ವೆಹಿಕಲ್ಸ್ ಅನ್ನು ಕನ್ಸ್ಟ್ರಕ್ಷನ್ ಮಾಡಬೇಕಾದ್ರೆ ಏನೇನು ಟೂಲ್ಸ್ ಗಳು ಬೇಕಾಗುತ್ತೋ ಹಾಗೆ ಜೀನ್ ಟ್ರಾನ್ಸ್ಫರ್ ಮಾಡೋದಕ್ಕೂ ಕೂಡ ಬೇರೆ ಬೇರೆ ಎಕ್ವಿಪ್ಮೆಂಟ್ಸ್ ಟೂಲ್ಸ್ ಗಳು ಬೇಕು ವಾಟ್ ಆರ್ ದಿ ಟೂಲ್ಸ್ ವಿಚ್ ಆರ್ ನೀಡೆಡ್ ಫಾರ್ ಅಸ್ ಟು ಕಂಟಿನ್ಯೂ ವಿತ್ ಜೆನೆಟಿಕ್ ಇಂಜಿನಿಯರಿಂಗ್ ಮೀನ್ಸ್ ಸಿಸ್ಟಮ್ ಐ ಹ್ಯಾವ್ ಟೋಲ್ಡ್ ಅಬೌಟ್ ದಿಸ್ ಫಸ್ಟ್ ಆಫ್ ಆಲ್ ಯು ಶುಡ್ ಹ್ಯಾವ್ ಜೀನ್ ಆಫ್ ಇಂಟರೆಸ್ಟ್ ಯಾವುದೋ ಜೀನ್ ಟ್ರಾನ್ಸ್ಫರ್ ಮಾಡಬೇಕು ಅಂತಂದ್ರೆ ನಿಮಗೆ ಯಾವ ಜೀನ್ ಗೊತ್ತಿರಬೇಕಲ್ಲ ಫಾರ್ ಎಕ್ಸಾಂಪಲ್ ನಂದ ಎಕ್ಸಾಂಪಲ್ ತಗೊಂಡ್ರೆ 40,000 ಜೀನ್ಸ್ ಇದೆ ನನ್ನ ಹತ್ರ 30 to 40,000 genes that I am having. Sir, ಇದರೊಳಗೆ ಯಾವ ಜೀನ್ ಬೇಕ್ರಿ ಅದೇ ಯಾವ ಜೀನ್ ಬೇಕು ಅಂತ ತಗೊಳ್ಳೋಕೆ ಕೊಟ್ಟಿದ್ದೀರಲ್ಲ ವಿಚ್ ಜೀನ್ ಇಸ್ ನೀಡೆಡ್ ಅಂತ ನೀವು ಸ್ಟಾರ್ಟ್ ಮಾಡೋಕೆ ಕೊಟ್ಟಿದ್ದೀರಲ್ಲ ದಟ್ ಜೀನ್ ಇಟ್ಸೆಲ್ಫ್ ಕನ್ಸಿಡರ್ಡ್ ಆಸ್ ಜೀನ್ ಆಫ್ ಇಂಟರೆಸ್ಟ್ ಅಥವಾ ಡಿಸೈರ್ ಡಿಎನ್ಎ ಅಂತ ಕರೀತಾರೆ ಅದಾದ್ಮೇಲೆ ಎರಡು ಎನ್ಝೈಮ್ ಬೇಕು ಅಂತ ಹೇಳಿದ್ದೆ ನಾನು ಒಂದು ರಿಸ್ಟ್ರಿಕ್ಷನ್ ಎನ್ಝೈಮ್ಸ್ another one is ligases those two are the enzymes which are needed for us for genetic engineering munde en beku anta kelidaga nimge now kelidvi vectors are needed anta heli vectors andre enanta munde gottagutte adu nanu enne kelidini eradu tarad vectors ide virus ivargade physics alli barutte maths alli barutte but aa vectors galu bere nam illi vectors andre eno these are the dna molecule which will carry our gene of interest from choice organism into cells nene class ge arkuttidre avrige gottirutte adu bage mundu helana gene anatra ide alli transfer madbeku aa gene yaru hokkon hogtare the dna which will carry this gene into host organism that dna is called by the name vector anta karitaru amela helide host cells beku anthe जीन ट्रांसफर इन बयोरियाक्टर मुझे सद्य के अब स्टेनलेस स्टील
वेसल फॉर दिस वीडियो ना बयो रियाक्टर हेगी बट इवत्तिन क्लास सर बयो रियाक्टर हेगीर तुम्हारा सर हेंटेल बे फंक्शन This may be another question. Which is the first restriction enzyme discovered? Anta kelbodu. The person one who discovered restriction enzyme for the first time. These are all the probable question for either for your theory or for it as CT. Ellarigu sese barudu. First of all, nimge aa concept anna bitbidi. Ond experiment anna demonstrate maadi thorsana. Iga ond paper idu anta kelu. Kaanisutte anta ankonde. So many you can paper put it let us consider simply I have given this paper and I have told you to cut sir idene hinge helthe ond paper tagon cut maadi enna maadbekri anta ni prashne barutte hogu adik nane en maadkondidini andre paper tagondo adukku ond marking anna maadidini iga nimu kottra neeve en maadtiri kelidra what you will do first simply I have given the paper and I have told you to cut immediately how about confused why you are confused means we have not told you to where it is to be cut however paper cut madodan chik makkalu maartare inga anta cut madodalla erne sari nane maartidini no mark maartidini iga paper cut madidre neenu en maartina antandre first based on the marking this paper will be cut This is the cut what I have made. ये प्रोसेसर ये निम्न वाली मंत्र को निश्चित सूक्ष्म simply randomly we have not cut that paper. First we have recognized. Again I am repeating my word. Again I am repeating my word. First we have recognized some portion. Is it right or wrong? How I have made that recognition means one mark करते हैं तो one mark मारते हैं. हमारे ये रहने तक नहीं मारते थे इन तरह. Mark मारे तो नहीं है. I have cut in the same place where I have marked. रेकग्निशन वापस recognition and cleaning anta kartara recognition antandre identify specific position that I have done that although second one cleaning andre eno cut madu matta word nenpilli ondu recognition that means identification of specific position that is called as recognition the second one is cleaning that means process of cutting so adha kelathivi just wait kelavu gotagirbodu जोड़सदेस्ट्रिक्शन anta restriction enzyme na for the first time scientist called by name Hamilton Smith he discovered the first restriction enzyme discovered by him it was called by the name hind 2 anta kartare hind or hind pronunciation enadru madi bare madre hinge bare so hinge numerical value 2 bare bedi yavattu kuda idu roman number le barbe Hind 2 was the first restriction enzyme discovered by the person Hamilton Smith. Sir, restriction enzyme ये मानते हैं? क्या कैसा restriction enzyme है? अधिक बताने के लिए DNA structure को तोड़ पे करने में
I think in your high school itself, or in case of first year PU also, we have told you that DNA is a double stranded, where RNA is single stranded. ಗೊತ್ತಿದೆ ಅಂತ ಅನ್ಕೊಂಡಿದ್ದೀನಿ. ಡಿ ಎನ್ ಎ ಅಂತ ನೋಡೋದಿಲ್ಲ, ಅಟ್ಲೀಸ್ಟ್ ಡಿ ಎನ್ ಎ ಹೆಂಗಿರೋದು ಅಂತ ಗೊತ್ತಿದೆ ಅಂತ ಅನ್ಕೊಂಡಿದ್ದೀನಿ. ಡಿ ಎನ್ ಎ ಎಷ್ಟು ಸ್ಟ್ಯಾಂಡ್ ಇದೆ, ಹಾಗಾದ್ರೆ ಡಿ ಎನ್ ಎ ಅಲ್ಲಿ ಎರಡು ಸ್ಟ್ಯಾಂಡ್ ಇದೆ. ಅದಕ್ಕೆ ಡಿ ಎನ್ ಎ ಬಗ್ಗೆ ಮಾತಾಡಬೇಕಾದ್ರೆ ಯಾವಾಗಲೂ ಏನಂತ ಹೇಳ್ತೀವಿ, ಡಿ ಎನ್ ಎ ವಿಚ್ ಇಸ್ ಅ ಡಬಲ್ ಸ್ಟ್ಯಾಂಡೆಡ್ ಸ್ಟ್ರಕ್ಚರ್ ದಟ್ ದೇವ್ ಹ್ಯಾವಿಂಗ್ ಅಂತ ಹೇಳಿ. ಈ ವರ್ಷದ ಮಾಲಿಕ್ಯುಲರ್ ಬೇಸಿಸ್ ಆಫ್ ಇನ್ಹೆರಿಟೆನ್ಸ್ ಅಂತಿದೆ, ಅಲ್ಲಿ ಡಿ ಎನ್ ಎ ಸ್ಟ್ರಕ್ಚರ್ ಹೇಳ್ಕೊಡ್ತಾ ಇರೋದು ಸೆಕೆಂಡರಿ. ಬಟ್ ಇನ್ ದಿಸ್ ಸ್ಟೇಟ್ ಇಟ್ಸೆಲ್ಫ್ ಯು ಶುಡ್ ನೋ ದಟ್ ಡಿ ಎನ್ ಎ ಇಸ್ ಡಬಲ್ ಸ್ಟ್ಯಾಂಡೆಡ್. Both the strands are parallelly coiled to each other. ಎರಡು ಕೂಡ ಟ್ವಿಸ್ಟೆಡ್ ಆಗಿದೆ, ಒಂದ್ರ ಮೇಲೆ ಒಂದು ಓವರ್ಲ್ಯಾಪ್ ಆಗಿದೆ, ರ್ಯಾಪ್ ಆಗಿ ಆ ಎರಡು ಡಿ ಎನ್ ಎ ಸ್ಟ್ಯಾಂಡ್ಸ್ ಅನ್ನು ಸುತ್ತಕೊಂಡಿರುತ್ತೆ. ಡಿ ಎನ್ ಎ ನಾಲ್ಕು ನೈಟ್ರೋಜನ್ ಬೇಸಸ್ ಇದೆ, ಇದಂತೂ ನಿಮಗೆ ಗೊತ್ತಿರಲೇಬೇಕು. ಒಂದು ಅಡೆನಿನ್, ಥೈಮಿನ್, ಗ್ವಾನಿನ್ ಅಂಡ್ ಸೈಟೋಸಿನ್. ದೀಸ್ ಆರ್ ದ ಫೋರ್ ನೈಟ್ರೋಜನಸ್ ಬೇಸಸ್ ಪ್ರೆಸೆಂಟ್ ಇನ್ ಡಿ ಎನ್ ಎ. ಸರ್, ಅದೇನು ಆರನ್ನಿ ಅಂತ ಹೇಳಬೇಕಿತ್ತಲ್ಲ, ಅದರಲ್ಲಿ ಯಾವ್ದಿರ್ತದೆ ಅಂತಂದ್ರೆ, ಥೈಮಿನ್ ಒಂದಿರಲ್ಲ, ಇನ್ಸ್ಟೆಡ್ ಆಫ್ ಥೈಮಿನ್ ದೇರ್ ವಿಲ್ ಬಿ ಪ್ರೆಸೆನ್ಸ್ ಆಫ್ ಅನದರ್ ನೈಟ್ರೋಜನ್ ಬೇಸ್ ವಿಚ್ ಇಸ್ ಕಾಲ್ಡ್ ಬೈ ದ ನೇಮ್ ಯುರಾಸಿಲ್ ಅಂತ ಕರೀತಾರೆ. ಆರನ್ನಿ ನಮಗೆ ಬೇಡ, ಜೆನೆಟಿಕ್ ಇಂಜಿನಿಯರಿಂಗ್ ಅಲ್ಲಿ ಆರನ್ನಿ ಬರದೆ. ನಮಗೆ ಬೇಕಾಗಿದ್ದು ಏನಾದ್ರೆ, ನಮಗೆ ಬೇಕಾಗಿರೋದು ಎ ಟಿ ಜಿ ಸಿ, ಅಡೆನಿನ್, ಥೈಮಿನ್, ಗ್ವಾನಿನ್ ಮತ್ತೆ ಸೈಟೋಸಿನ್. ಆರನ್ನಿ ಹೀಗೆ ಇರುತ್ತೆ, ಒಂದೇ ವ್ಯತ್ಯಾಸ, ಎ ಯು ಜಿ ಸಿ ಅಷ್ಟೇ. ಅಡೆನಿನ್ ಥೈಮಿನ್ ಇಲ್ಲ, ಆರನ್ನಿ ಯುರಾಸಿಲ್, ಗ್ವಾನಿನ್ ಮತ್ತೆ ಸೈಟೋಸಿನ್. ಸರ್, ಈ ನೈಟ್ರೋಜನ್ ಬೇಸಸ್ ಹೇಗೆ ಅರೇಂಜ್ ಆಗಿರುತ್ತೆ, ದೇ ವಿಲ್ ಅರೇಂಜ್ ಕಾಂಪ್ಲಿಮೆಂಟರಿ ಟು ಈಚ್ ಅದರ್. ಒಂದು ಸ್ಟ್ಯಾಂಡಲ್ ಎ ಇದ್ರೆ ಅದರ ಆಪೋಸಿಟ್ ಅಲ್ಲಿ ಏನಿರುತ್ತೆ, ಟೀನೇ ಇರುತ್ತೆ. ಅಡಿನಿಗೆ ಆಪೋಸಿಟ್ ಸ್ಟ್ಯಾಂಡಲ್ ಯಾವ್ದಿರುತ್ತೆ, ಥೈಮಿನೇ ಇರುತ್ತೆ. ಗ್ವಾನಿನ್ ಇದ್ರೆ ಆಪೋಸಿಟ್ ಸ್ಟ್ಯಾಂಡಲ್ ಯಾವ್ದಿರುತ್ತೆ, ಸೈಟೋಸಿನ್ ಇರುತ್ತೆ. ಡಿಫರೆನ್ಸ್ ಏನು ಅಂದ್ರೆ, ಅಡಿನಿನ್ ಮತ್ತೆ ಥೈಮಿನ್ ಮಧ್ಯ ಡಬಲ್ ಬಾಂಡ್ ಇದ್ರೆ, ಗ್ವಾನಿನ್ ಮತ್ತೆ ಸೈಟೋಸಿನ್ ಮಧ್ಯ ಟ್ರಿಪಲ್ ಬಾಂಡ್ ಇರುತ್ತೆ. ಡಬಲ್ ಬಾಂಡ್ ಆಗಿರಲಿ, ಟ್ರಿಪಲ್ ಬಾಂಡ್ ಆಗಿರಲಿ, ಹೈಡ್ರೋಜನ್ ಬಾಂಡಿಂಗ್ಸ್ ಇರೋದು ನೋಡೋಣ. ಇದು ಫಸ್ಟ್ ಗೊತ್ತಿರಬೇಕು, ಅದಿದ್ರೆ ಮಾತ್ರ ನಾನು ಇದನ್ನು ಎಕ್ಸ್ಪ್ಲೇನ್ ಮಾಡಬಹುದು. ಏನು ಗೊತ್ತಿರಬೇಕು, ಡಿ ಎನ್ ಎ ಇಸ್ ಎ ಬಯೋಮಾಲಿಕ್ಯೂಲ್ ವಿಚ್ ಇಸ್ ಮೇಡ್ ಅಪ್ ಆಫ್ ಟೂ ಕಾಂಪ್ಲಿಮೆಂಟರಿ ಸ್ಟ್ರಾಂಡ್. ದೇ ಕಂಟೈನ್ ಫೋರ್ ನೈಟ್ರೋಜನ್ ಬೇಸಸ್, ಅಡಿನಿನ್, ಥೈಮಿನ್, ಗ್ವಾನಿನ್, ಸೈಟೋಸಿನ್ ರೆಸ್ಪೆಕ್ಟಿವ್ಲಿ. ದೆನ್ ಆಲ್ವೇಸ್ ಅಡಿನಿನ್ ಅಂಡ್ ಥೈಮಿನ್ ದೇ ಆರ್ ಕಾಂಪ್ಲಿಮೆಂಟರಿ, ಅಂಡ್ ಗ್ವಾನಿನ್ ಅಂಡ್ ಸೈಟೋಸಿನ್ ದೇ ಆರ್ ಕಾಂಪ್ಲಿಮೆಂಟರಿ ಟು. ಸರ್, ಡಿ ಎನ್ ಎ ಹಿಂಗೆ ಬರೀ ಅಂದರೆ ನನಗೆ ಇದನ್ನು ಬರ್ಕೊಳಕ್ಕಾಗಲ್ಲ, ಅದಕ್ಕೆ ನಾನು ಈ ಥರ ಪ್ಯಾರಲಲ್ ಆಗಿ ತೋರಿಸ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಯಾವುದನ್ನು ಬೇಕಾದರೂ ಚೆಕ್ ಮಾಡ್ಬೋದು. ಟಿ ಇದ್ರೆ ಏನಿರಬೇಕು, ಏನೇ ಇರಬೇಕು. ಎ ಇದ್ರೆ ಟಿ ಇರಬೇಕು, ಜಿ ಇದ್ರೆ ಸಿ ಇರಬೇಕು, ಸಿ ಇದ್ರೆ ಜಿ ಇರಬೇಕು, ಜಿ ಇದ್ರೆ ಸಿ ಇರಬೇಕು. ನಾನು ಏನಾದರೂ ತಪ್ಪಿದ್ದೇನೆ ಅಂತ ಚೆಕ್ ಮಾಡ್ಬೇಕು. ನೆಕ್ಸ್ಟ್ ಸಿ ಎ ಜಿ ಎ ಟಿ ಎ ಎ ಟಿ ಎ ಎ ಎ ಎ ಟಿ ಎ ಎ ಟಿ ಜಿ ಎ ಸಿ ಎ ಎ ಟಿ ಟಿ ಎ ಎ ಸಿ ಎ ಜಿ. ಅಂದರೆ ರೂಲ್ಸ್ ಏನು ಹೇಳಿದ್ರೆ, ಏನು ರೂಲ್ ಬರೀಬೇಕಾ, ಅಡಿನಿನ್ ಇದ್ರೆ ಅದ್ರ ಎದುರುಗಡೆ ಇರೋ ಸ್ಟ್ಯಾಂಡ್ ಅಲ್ಲಿ ಥೈಮಿನ್ ಇರಬೇಕು, ಗ್ವಾನಿನ್ ಇದ್ರೆ ಅದ್ರ ಎದುರುಗಡೆ ಇರುವಂತಹ ಡಿ ಎನ್ ಎ ಸ್ಟ್ಯಾಂಡ್. ಸರ್, ಎರಡದವರೆ ಇಷ್ಟಪಡಿ ಏನ್ ಹಿಡಿದ್ದೆ, ಡಬಲ್ ಸ್ಟ್ಯಾಂಡರ್ಡ್ ಡಿ ಎನ್ ಎ, ಅದಕ್ಕೆ ಎರಡು ಸ್ಟ್ಯಾಂಡ್ಸ್ ಅನ್ನು ತೋರಿಸಿದ್ವಿ. ಇದು ಡಿ ಎನ್ ಎ ನಾನು ದೊಡ್ಡ ಲೆಂತ್ ಡಿ ಎನ್ ಎ ಇಸ್ ಆಫ್ ಸೆವೆರಲ್ ನೈಟ್ರೋಜನ್ ಬೇಸ್ ಬೇಸ್ ಆಸ್ ಐ ಹ್ಯಾವ್ ರಿಟನ್. ಸೊ ಸೆವೆರಲ್ ಅಂದ್ರೆ ನಾಕೇ ನಾಕೇ ರಿಪೀಟ್ ಆಗಿರ್ತಾವೆ, ಎಷ್ಟು ಬೇಕಾದ್ರೂ ಇರ್ಬೋದು. ಬೋರ್ಡ್ ತುಂಬಾ ಬರ್ಕೊಂಡ್ರು ಡಿ ಎನ್ ಎ ಲೆಂತ್ ಏನ್ ಮುಗಿಯಲ್ಲ. ನಾನು ಬರ್ದಿರೋದು ಅಷ್ಟೇ, ನನಗೆ ರಿಪೀಟ್ ನಾನು ಎಸ್ ಅಂತ ಬರ್ತಿದ್ದೀನಿ, ಅಲ್ಲಿ ಎಫ್ ಅಂತ ಬರ್ತಿದ್ದೀನ, ನಾನು ಬರ್ದಿರೋದು ಅಡಿನಿನ್, ಥೈಮಿನ್, ಗ್ವಾನಿನ್, ಸೈಟೋಸಿನ್ ಅಷ್ಟೇ. ಸರಿ, ಇದು ಡಿ ಎನ್ ಎ ಅಂದ್ರೆ ಏನಂತ ಗೊತ್ತಾಯ್ತು, ಡಿ ಎನ್ ಎ ಯಾವ ನೈಟ್ರೋಜನ್ ಬೇಸ್ ಇದೆ ಅಂತ ಗೊತ್ತಾಯ್ತು. ಕಾಂಪ್ಲಿಮೆಂಟ್ರಿ ಆಗಿರುತ್ತೆ ಅನ್ನೋದು ಯಾವತ್ತೂ ಮರಿಬೇಡಿ. ಬೇಕಾದ್ರೆ ಹಿಂಗೆ ತೋರಿಸೋಣ, ಎ ಎ ಟಿ ಇರುತ್ತೆ, ಜಿ ಎ ಡಬಲ್ ಬರಲ್ಲ, ಟ್ರಿಪಲ್ ಬರ್ಲ ಕೇಳಿದ್ರೆ ಟ್ರಿಪಲ್ ಬರೀ. ಆದರೆ ಇಲ್ಲಿ ಬಯೋಟೆಕ್ನಾಲಜಿ ಇದನ್ನ ತೋರಿಸೋದು ಬೇಡ, ಇಲ್ಲಿದ್ರೆ ಸಾಕು. ಸರಿ, ರಿಸ್ಟ್ರಿಕ್ಷನ್ ಎನ್ಝೈಮ್ ಏನ್ ಮಾಡ್ತೀವಿ, ನಿಮ್ಗೆ ಆಗ್ಲೇ ಒಂದು ಎಕ್ಸ್ಪೆರಿಮೆಂಟ್ ಅನ್ನು ತೋರಿಸಿದೆ ಒಂದು ಪೇಪರ್ ಮಾಡಿಬಿಟ್ಟು. ಆ ಪೇಪರ್ ಏನ್ ಹೇಳಿದ್ದೆ ನಾನು, ಫಸ್ಟ್ ಒಂದು ಮಾರ್ಕಿಂಗ್ ಮಾಡಿಕೊಂಡೆ, ಅದನ್ನ ರೆಕಗ್ನಿಷನ್ ಅಂತ ಕರೀತಾರೆ. ಸೀಸನ್ ತಗೊಂಡು ನಾನು ಏನ್ ಮಾಡಿದೆ, ಅದನ್ನ ಕಟ್ ಮಾಡಿದೆ. ಅಂದ್ರೆ ನಾನೇನ್ ಮಾಡಿದ್ದೀನಿ ಅಲ್ಲಿ, ರೆಕಗ್ನಿಷನ್ ಅಂಡ್ ಐ ಹ್ಯಾವ್ ಕ್ಲೀವ್ಡ್ ಇಟ್. ಹೌದು, ನಾವು
process what I have done there, recognition and claiming. Restriction enzyme ashtey madu DNA doorputta DNA kottidini adhen madutte restriction enzyme antandre caesar en kelsa madutto adhe kelsana restriction enzyme madutte caesar en madutade recognition agittu adane en madutto cut madutto adu illi ondu vyathasa enandre recognition madidna cut madidu caesar anta anukondre illu matra restriction enzyme en madutte andre it will recognize and cut कट अंदर रिस्ट्रिक्शन एंजाइम कैसे है ना इतने रिस्ट्रिक्शन एंजाइम ऑलवेज दे विल रिकॉग्नाइज अंदर इन द लेंथ ऑफ डीएनए वेयर इट इज टू बी कट दैट दे विल रिकॉग्नाइज एंड दे विल कट देयर ओन इतने पेट को भी सर आई इल्ल रिकॉग्निशन मार्डर रे बट इल्ल तो होई कट मार्डर रे साध्य नहीं ला ऑलवेज द एक्शन ऑफ रिस्ट्रिक्शन एंजाइम इज they will recognize where exactly it is to be cut, they will find that and exactly they only they will cut then betkoli enilla antandru nearly 900 different restriction enzymes were already discovered iduvarege first kandidam yaro habits na hetru diga sumaru 230 230 bacteria galinda sumaru 900 restriction enzymes ana idu varige kandididdare vishesha enu antandre 900 restriction enzymes ide ante helidvi each and every restriction enzyme they will recognize and cut at their own places on the dna iga 900 restriction enzymes idre ellavu ond ille cut martare anta nanu heltilla jaga idu thumba doddagide DNA is becoming so dead. Each and every restriction enzyme, they are having their own sequence to cut the DNA. This restriction enzyme will cut more than that. Only 899 restriction enzyme will bandhu ille cut more than that. Right? Kerala, any more question? Is that right? No. Each and every restriction enzyme, they are having their own sequence of DNA. Allay go. For example, इस लोग के DNA का है, इस लोग वाले DNA का है, ना? X नंबर तो restriction enzyme है, ना? अदर portion इल्ली है, अदर लेग कट मारते हैं। Y अदर portion इल्ली है, अदर लेग कट मारते हैं। Z अदर restriction enzyme के ये लोग जा रहे होते हैं, अदर अदर बंदे कट मारते हैं। अदर अब तो इन्होंने repeat को देखो, out of those restriction enzyme, each and every one, they will recognize and cut their own places. I have never told you that all restriction enzyme they will cut exactly at same places anta helilla adike biotechnology barbekandre words sentences galu thumba clarity irbeku na helidino ella restriction enzyme en martave cut martave cut madodinda matte en martave recognize martave cut martave but each and every restriction enzyme they will recognize and cut their own DNA sequences. ये कट मारो देखे सीजर कर रहे पेपर कट मारो तो सीजर है ये तो डीएनए कट मारो दबा हाँ अब ये रिस्ट्रिक्शन एंजाइम्स अलग एन करता लग रहा है मॉलिक्यूलर सीजर अथवा मॉलिक्यूलर नाइस अंदर करता है नाइस अंदर चाकू चाकू एन मारता है कट मारता है रिस्ट्रिक्शन एंजाइम एन मारता है कट मारता है ಅದಕ್ಕೆ ಇದನ್ನ ಮಾಲಿಕ್ಯುಲರ್ ಸೀಸರ್ ಸರ್ ಬರಿ ಸೀಸರ್ ಅಂತ ಕರೀಬೇಕು ನಾನು ಪೇಪರ್ ಕಟ್ ಮಾಡ್ತಾರೆ ಡಿಎನ್ಎ ಕಟ್ ಮಾಡ್ತಾರೆ ಹಾಗಾಗಿ ಇದನ್ನ ಮಾಲಿಕ್ಯುಲರ್ ಸೀಸರ್ಸ್ ಅಂತ ಕರೀತಾರೆ ಈ ಒಂದು ಶಬ್ದಕ್ಕೆ ತುಂಬಾ ನೆನಪಲ್ಲಿದೆ ಯಾವಾಗಲೂ ಕೂಡ ಸ್ಪೆಸಿಫಿಸಿಟಿ ಅಂತ ಕರೀತೀವಿ ಸ್ಪೆಸಿಫಿಕ್ ಅನ್ನೋ ಶಬ್ದಕ್ಕೆ ಅರ್ಥ ಗೊತ್ತಿದೆ ನಿಮಗೆ ಏನು ಸ್ಪೆಸಿಫಿಕ್ ಅಂದ್ರೆ ಅಕ್ಯುರಸಿ ಅಂತ ಅರ್ಥ ಹೌದು ಈಗ This marker is specifically belong to me antandre no one should touch this aga specificity antu helbodu amme lock and keys are always specific okay one
ಹಾಕೊಂಡ್ರೆ ಇನ್ನೊಂದು ಕೈಯಿಂದ ಓಪನ್ ಮಾಡಕ್ ಆಗಲ್ಲ. ಸರ, ಈಗೊಂದು ಡಿ ಎನ್ ಎ ಇದೆ ಅಂತ ಅನ್ಕೊಳ್ರಿ. ಇದು ಡಿ ಎನ್ ಎ ಇದೆ. ಯಾವುದೋ ಒಂದು ರಿಸ್ಟ್ರಿಕ್ಷನ್ ಎನ್ಸೈಮ್ ಹೋಗಿ ಡಿ ಎನ್ ಎ ಇಲ್ಲಿ ಕಟ್ ಮಾಡಿದೆ. ಸರ್, ಇನ್ನೊಂದು ರಿಸ್ಟ್ರಿಕ್ಷನ್ ಎನ್ಸೈಮ್ ಬಂದು ಅಲ್ಲೇ ಕಟ್ ಮಾಡ್ತದೆ ಅಂದ್ರೆ ಇದು ಸಾಧ್ಯನೇ. ಈಚ್ ರಿಸ್ಟ್ರಿಕ್ಷನ್ ಎನ್ಸೈಮ್ ಈಸ್ ಸ್ಪೆಸಿಫಿಕ್ ಇನ್ ದೇರ್ ಆಕ್ಷನ್. ಡಿ ಎನ್ ಎ ತುಂಬಾ ದೊಡ್ಡದ್ರಿ, ಜಾಗ ಕಟ್ ಮಾಡಕ್ ಬೇಕಾದಷ್ಟು ಇದೆ. ಪ್ರತಿ ಒಂದು ರಿಸ್ಟ್ರಿಕ್ಷನ್ ಎನ್ಸೈಮ್ಗೂ ಕೂಡ ತನ್ನದೇ ಆದಂತ ಜಾಗ ಅಂತ ಇರುತ್ತೆ. ಈಚ್ ಅಂಡ್ ಎವ್ರಿ ರಿಸ್ಟ್ರಿಕ್ಷನ್ ಎನ್ಸೈಮ್ ವಿಲ್ ಬಿ ಹ್ಯಾವಿಂಗ್ ದೇರ್ ಓನ್ ಸೀಕ್ವೆನ್ಸ್ ಆಫ್ ಡಿ ಎನ್ ಎ. ದೇರ್ ಓನ್ಲಿ ದೇ ವಿಲ್ ಗೋ, ದೇರ್ ಓನ್ಲಿ ದೇ ವಿಲ್ ಕಟ್. ಹಾಗಾಗಿ ಆಲ್ವೇಸ್ ಆಕ್ಷನ್ ಆಫ್ ರಿಸ್ಟ್ರಿಕ್ಷನ್ ಎನ್ಸೈಮ್ ಈಸ್ ಹೈಲಿ ಸ್ಪೆಸಿಫಿಕ್. ಸರ್, ಒಂದು ಡಿ ಎನ್ ಎ ಒಂದು ಡಿ ಎನ್ ಎನ ರಿಸ್ಟ್ರಿಕ್ಷನ್ ಎನ್ಸೈಮ್ ಇಲ್ಲಿ ಕಟ್ ಮಾಡಿದ್ರೆ ಇನ್ನೊಂದು ರಿಸ್ಟ್ರಿಕ್ಷನ್ ಎನ್ಸೈಮ್ ಬಂದು ಇಲ್ಲೇ ಕಟ್ ಮಾಡುತ್ತಾ ಅಂದ್ರೆ ಮಾಡಲ್ಲ, ಅದ್ರ ಜಾಗ ಇಲ್ಲೇನೋ ಇದೆ ಅಂತ ಅನ್ಕೊಂಡು. ಫಾರ್ ಎಕ್ಸಾಂಪಲ್, ಇದು ಮೂರು ಜಾಗಗಳಿದೆ ಅಂತ ಅನ್ಕೊಂಡು, ಕೈ ಮಾನ್ ಮಾಡಿ ಕಾಣಿಸುತ್ತೆ ಅಂತ ಅನ್ಕೊಂಡಿದೆ. ಇದು ರಿಸ್ಟ್ರಿಕ್ಷನ್ ಎನ್ಸೈಮ್ ನಂಬರ್ ಒನ್. ಅದು ಬಂದು ಇಲ್ಲಿ ಕಟ್ ಮಾಡಿದೆ ಅಂತಂದ್ರೆ ನೆಕ್ಸ್ಟ್ ಬಂದಿದ್ದು ಇಲ್ಲೇ ಕಟ್ ಮಾಡಲ್ಲ, ಅದ್ರ ಜಾಗ ಇಲ್ಲೆಲ್ಲೋ ಇರುತ್ತೆ. ಆ ರಿಸ್ಟ್ರಿಕ್ಷನ್ ಎನ್ಸೈಮ್ ಬಂದು ಅಲ್ಲೇ ಕಟ್ ಮಾಡುತ್ತೆ. ಆ ಹುಡುಕೋದಿದೆಯಲ್ಲ, ದಿಸ್ ಇಸ್ ಅ ವಂಡರ್. ಬಿಕಾಸ್ ಡಿ ಎನ್ ಎ ಇಸ್ ಹ್ಯಾವಿಂಗ್ ದಟ್ ಮಚ್ ನಂಬರ್ ಆಫ್ ಲೆಂತ್, ನಂಬರ್ ಆಫ್ ಹೈಡ್ರೋಜನ್ ಬೇಸಸ್ ಗೊತ್ತಿದೆ. ಹೌ ದೇ ಕ್ಯಾನ್ ಐಡೆಂಟಿಫೈ ದಟ್ ಪ್ಲೇಸ್ ಓನ್ಲಿ, ವೈ ನಾಟ್ ದೇ ಕ್ಯಾನ್ ಕಟ್ ಸಮ್ ಅದರ್ ಪ್ಲೇಸಸ್? ಸಾಧ್ಯನೇ ಇಲ್ಲ. ಆಲ್ವೇಸ್ ರಿಸ್ಟ್ರಿಕ್ಷನ್ ಎನ್ಸೈಮ್ ದೇ ವಿಲ್ ರೆಕಗ್ನೈಸ್ ಅಂಡ್ ಕಟ್ ಇನ್ ದೇ ಸ್ಪೆಸಿಫಿಕ್ ಪೊಸಿಷನ್ ಆಫ್ ದ ಡಿ ಎನ್ ಎ. ಹಾಗಾಗಿ ಕಟ್ ಮಾಡೋ ಈ ಕೆಪಾಸಿಟಿಗೆ ಈ ಎಬಿಲಿಟಿಗೆ ಅವನ್ನ ರಿಸ್ಟ್ರಿಕ್ಷನ್ ಎನ್ಸೈಮ್ಸ್ ಯಾವಾಗಲೂ ಮಾಲಿಕ್ಯುಲರ್ ಸೀಸರ್ಸ್ ಅಥವಾ ಮಾಲಿಕ್ಯುಲರ್ ನೈಸ್ ಅಂತ ಕರೀತೀವಿ. ಸರ್, ಇಲ್ಲಿ ಡಿ ಎನ್ ಎ ಇಷ್ಟು ದೊಡ್ಡಾಯಿತು, ಈ ಕಟ್ ಆಗಿರೋ ಜಾಗ ಇದೆ, ಈ ಕಟ್ ಆಗಿರೋ ಜಾಗಕ್ಕೆ ಏನಂತ ಕರೀಬೇಕು? ರಿಸ್ಟ್ರಿಕ್ಷನ್ ಎನ್ಸೈಮ್ ಬಂತು, ಫೈನ್, ಏನ್ ಮಾಡ್ತು? ಓ, ಡಿ ಎನ್ ಎ ಇಷ್ಟು ದೊಡ್ಡ ಇದೆಯಾ, ನನ್ನ ಜಾಗ ಯಾವಪ್ಪ ಅಂತ ನೋಡ್ತು ತಿಳ್ಕೊಳ್ಳಿ. ಓ, ಇದೇ ನನ್ನ ಜಾಗ, ಇಲ್ಲಿ ಕಟ್ ಮಾಡ್ತು. ಕಟ್ ಮಾಡಿದ್ದ ಆ ಎನ್ಸೈಮ್ಗೆ ನೀವು ರಿಸ್ಟ್ರಿಕ್ಷನ್ ಎನ್ಸೈಮ್ ಅಂತ ಕರಿತೀರಿ. ಕಟ್ ಆದ ಆ ಡಿ ಎನ್ ಎ ಯ ಜಾಗಕ್ಕೆ ಏನಂತ ಕರಿಬೇಕು? ದ ಪೋರ್ಷನ್ ಆಫ್ ಡಿ ಎನ್ ಎ ವಿಚ್ ಇಸ್ ಬೀಂಗ್ ರೆಕಗ್ನೈಸ್ಡ್ ಅಂಡ್ ಕಟ್ ಬೈ ದ ರಿಸ್ಟ್ರಿಕ್ಷನ್ ಎನ್ಸೈಮ್ ವಿಚ್ ಇಸ್ ಟು ಬಿ ಕಾಲ್ಡ್ ಬೈ ದ ನೇಮ್ ರಿಸ್ಟ್ರಿಕ್ಷನ್ ಸೈಟ್ಸ್ ಅಂತ ಕರೀತಾರೆ. ರಿಸ್ಟ್ರಿಕ್ಷನ್ ಸೈಟ್ಸ್ ಅಂದ್ರೆ ಗೊತ್ತಾಯ್ತಾ ನನಗ? ಡಿ ಎನ್ ಎ ಇಷ್ಟು ದೊಡ್ಡ ಇದೆ, ಕಟ್ ಆಗಿದ್ದು ಯಾವ ಪ್ಲೇಸ್ ಅಲ್ಲಿ? ಅದು ಈ ಪ್ಲೇಸ್ ಅಲ್ಲಿ. ಈ ಪ್ಲೇಸ್ ಏನಂತ ಕರಿಬೇಕು ನೀವು? ರಿಸ್ಟ್ರಿಕ್ಷನ್ ಸೈಟ್ಸ್ ಅಥವಾ ರೆಕಗ್ನಿಷನ್ ಸೈಟ್ಸ್ ಅಂತ ಕರಿಬೇಕು. ವಾಟ್ ಆರ್ ರಿಸ್ಟ್ರಿಕ್ಷನ್ ಸೈಟ್ಸ್? This is the site on the DNA which is recognized and cut by restriction enzyme. ಇಷ್ಟೆಲ್ಲ ಹೊಸ ವರ್ಡ್ ಬಿಟ್ಟಿದ್ದೇವೆ, ಒಂದೊಂದೇ ನೋಡ್ಕೊಂಡು ಹೋಗ್ಬೇಕು. ಏನ್ ಹೇಳಿದ್ರು ಸರ್ ಈಗ? ಫಸ್ಟ್, ರಿಸ್ಟ್ರಿಕ್ಷನ್ ಎನ್ಸೈಮ್ ಒಂದು ಎನ್ಸೈಮ್ ಅಂತ ಹೇಳಿ, ಫೈನ್. ಕಂಡಿಟ್ಟಿದ್ದಾಗ ಕೇಳಿದಾಗ ಹ್ಯಾಮಿಲ್ಟನ್ ಸ್ಮಿತ್ ಅಂತ ಹೇಳಿ, ಗಡಿ ಬಿಡಿ ಇಲ್ಲ. ಸರ್, ಒಂದೇ ಕ್ಲಾಸ್ ಅಲ್ಲಿ ಇಷ್ಟೇ ಹೇಳಿದಾಗ ನನಗೆ ಏನೂ ತೊಂದರೆ ಇಲ್ಲ. ಈ ಟಾಪಿಕ್ ಮೇಲೆ ಎಷ್ಟು ದೀಪಕ್ ಅರ್ಥ ಮಾಡ್ಕೊಡ್ತೀರಿ ಅಷ್ಟು ಒಳ್ಳೆ. ಅದಕ್ಕೋಸ್ಕರ ರಿಸ್ಟ್ರಿಕ್ಷನ್ ಎನ್ಸೈಮ್ಗೆ ಓಕೆ ಕಂಡಿಡಿದ್ದು ಹ್ಯಾಮಿಲ್ಟನ್ ಸ್ಮಿತ್. ಹಾಗೆ ಫಸ್ಟ್ ರಿಸ್ಟ್ರಿಕ್ಷನ್ ಎನ್ಸೈಮ್ ಯಾವುದನ್ನು ಕಂಡಿಡಿದ್ರು ಕೇಳಿದ್ರೆ ಹೈಲಿಟ್ ಟು ಅಂತ ಕರೀತಾರೆ. ರಿಸ್ಟ್ರಿಕ್ಷನ್ ಎನ್ಸೈಮ್ಗೆ ಏನು ಕೆಲಸ? ಫಸ್ಟ್ ಹುಡುಕೋದು, ಆಮೇಲೆ ಕಟ್ ಮಾಡೋದು. ಯಾರು ಹುಡುಕೋದು? ಡಿ ಎನ್ ಎ ಯಾವುದೋ ಒಂದು ಸೀಕ್ವೆನ್ಸ್ ಅನ್ನು ಹುಡುಕೋದು. ಈಚ್ ಅಂಡ್ ಎವ್ರಿ ರಿಸ್ಟ್ರಿಕ್ಷನ್ ಎನ್ಸೈಮ್ ದೇ ಆರ್ ಹ್ಯಾವಿಂಗ್ ದೇರ್ ಓನ್ ಪ್ಲೇಸಸ್ ಟು ಕಟ್. ದೋಸ್ ಪ್ಲೇಸಸ್ ಆರ್ ಕಾಲ್ಡ್ ಬೈ ದ ನೇಮ್ ರಿಸ್ಟ್ರಿಕ್ಷನ್ ಸೈಟ್ಸ್. And those enzymes are popularly known as molecular scissors or molecular knives. Question in Varathendra, why restriction enzymes are popularly known as molecular scissors? Give reason. Restriction enzymes always recognize and cut specific DNA sequence only. Hence they are called as molecular scissors or molecular knives. One of the most important question for any examination of this year. But ಬದಲಿಲ್ಲ, ನೀನು ಕ್ವಶನ್ ರೆಡಿ ಇದೆ, ಅವರೊಳಗೆ ಯಾವುದೋ ಮುಂದೇ ಬರುತ್ತೆ. ಆಮೇಲೆ ಶಬ್ದಗಳು ನೋಡ್ಕೋಬೇಕು. ದೇವಿಲ್ ಕಡ್ದಡಿ ಎನ್ ಎ ಮುಗ್ಗು ಕೊಡದಾಗ ಏನು ಹೇಳ್ಕೊಟ್ಟಿದ್ದೀನಿ ಅಂತ ಅನ್ಸ್ಕೊಡ್ಬೇಕು. ಏನು ಕಡ್ದ ಡಿ ಎನ್ ಎನ್ ಎಲ್ಬೇಕು, ಡಿ ಎನ್ ಎನ್ ತುಂಬ ತುಂಬ ಮಾಡಕ್ಕೆ ಅರ್ಥ ಬಂದ್ಬಿಡುತ್ತೆ. ಹಂಗೆ ಹೇಳ್ಕೊಟ್ಟಿದ್ದೀವಿ. ದೇವಿಲ್ ರೆಕಗ್ನೈಸ್ ಅಂಡ್ ಕಟ್ ಸ್ಪೆಸಿಫಿಕ್ ಡಿ ಎನ್ ಎ ಸೀಕ್ವೆನ್ಸ್. ಇಷ್ಟು ದೊಡ್ಡ ಡಿ ಎನ್ ಎ ಅಲ್ಲೇ ಯಾಕೆ ಬರಬೇಕು ಅಂದ್ರೆ ಅದು ಅದರ ಸ್ಪೆಸಿಫಿಸಿಟಿ. ನನ್ನ ಹತ್ರ 50 ಕೀ ಇದೆ, ಅದೇ ಡೋರಿಗೆ ಅದೇ ಕೀಲಕ್ಕೆ ಅದೇ ಕೀ ಹಾಕಬೇಕು ಅಂದ್ರೆ ದೋಸ್ ಲಾಕ್ಸ್ ಅಂಡ್ ಕೀಸ್ ಆರ್ ಸ್ಪೆಸಿಫಿಕ್. ದಟ್ಸ್ ವೈ ಇದನ್ನ ನೆನಪಿಟ್ಕೋಬೇಕು. ಆಮೇಲೆ ಇನ್ನೊಂದು ಪ್ರಶ್ನೆ ನಿಮಗೆ ಕಾಡುತ್ತೆ, ನಾಮೆನ್ಕ್ಲೇಚರ್ ಅಂದ್ರೆ ಏನು ಅಂತ ಹೇಳಿ. ಹೆಸರು ಸುಲಭ ಕೊಡ್ಬೋದಿತ್ತಪ್ಪ, ಅದೇನೇ ಮೈಂಡ್ ಟೂ ಅಂತ ಇದೆ. ನೀವು ಹೇಗೆ ಮೈನಾಮೆ
nomenclature anta kalthri virus olagade chemistry iupac nomenclature anta en kalthri restriction enzymes ge hesaru kodbekadru there are certain rules and regulation simply you can't give non restriction enzyme kandidini on bacterial cell alli itto nanu bekaad hesaru kodtini antandre avakashane illa hagadre hege hesaru kodabodu adike one example ikko nodona this is another example for restriction enzyme ಒಂದಲ್ಲಿ ಬರ್ತದೆ ಕೈಂಡ್ ಟು ಅಂತ ಇನ್ನೊಂದಲ್ಲಿ ಬರ್ತದೆ ಎಕೋ ಆರ್ ಒನ್ ಮತ್ತೆ ಎಕೋ ಆರ್ ಐ ಅಂತ ಓದ್ಬಿಟ್ಟು ನಾನು ಹೇಳಿದ್ದೀನಿ ರೋಮನ್ ನಂಬರ್ ಇದು ಟು ಅಂತ ಬರ್ತಿದ್ದು ಅಲ್ಲೇನು ಬರ್ತಿರೋದು ಒನ್ ಅಂತ ಬರ್ತಿದೆ ಎಕೋ ಆರ್ ಸರ್ ಇದಕ್ಕೆ ಯಾಕೆ ಹಿಂಗೆ ಹೆಸರು ಕೊಟ್ಟರು ಅಂತಂದ್ರೆ ನೆನ್ಪಿಟ್ಕೊಂಡಿರಿ ದ ನೇಮ್ ಆಫ್ ದ ಬ್ಯಾಕ್ಟೀರಿಯಾ ಏಷ್ಯರಿಷಿಯಾ ಕೋಲಿ ಅಂತ ಕರೀತೀವಿ This is the name of the bacteria from which they have isolated this restriction enzyme. ನೆನೆ ಪೇರಲಿ ಎಲ್ಲಾ ರಿಷ್ಟಿ ಕಟ್ ಮಾಡೋ ಎನ್ಝೈಮ್ ಹೇಳಿದ್ವಲ್ಲ ಡಿಎನ್ಎ ನ ಹುಡುಕಿ ಆಡಿ ಕಟ್ ಮಾಡಿ ತೆಗೆದದ ಅಂತ ಆ ರಿಸ್ಟ್ರಿಕ್ಷನ್ ಎನ್ಝೈಮ್ ಇರೋದು ಬ್ಯಾಕ್ಟೀರಿಯಾ ಸೆಲ್ ಅಷ್ಟೇ ಇದು ಯಾವ ಬ್ಯಾಕ್ಟೀರಿಯಾ ಸೆಲ್ ಒಳಗೆ ತ್ರೀ ಎಕೋ ಆರ್ ಒನ್ ಅಂತಂದ್ರೆ ಈಶ್ರಿಷಿಯಾ ಕೋಲಿ ಇಟ್ ಇಸ್ ದ ನೇಮ್ ಆಫ್ ದ ಬ್ಯಾಕ್ಟೀರಿಯಾ ಫ್ರಮ್ ವಿಚ್ ದೇ ಹ್ಯಾವ್ ಐಸೋಲೇಟೆಡ್ Then let us see the name of this. Now mark under the jagan number two. Yena thi theli Echo R1 nanta. Rules in head atte nle. Why eating nomenclature for the restriction enzyme? First you should write first letter of the genus of the bacteria from which you have isolated. ಯಾವ ಬ್ಯಾಕ್ಟೀರಿಯಾದಿಂದ ರಿಸ್ಟ್ರಿಕ್ಷನ್ ಎನ್ಝೈಮ್ ಅನ್ನು ತೆಗೆದ್ರು ಅದರ ಜೀನಸ್ಸಿನ ಮೊದಲ ಲೆಟರ್ನ ಬರೆಯಬೇಕಂತೆ ಈಶ್ವರೇಷ್ಯಾ ಕೋಲಿ ಅನ್ನೋದು ಸೈಂಟಿಫಿಕ್ ನೇಮ್ ಆದ್ರೆ ಸೈಂಟಿಫಿಕ್ ನೇಮ್ ಅದನ್ನ ಹೇಳ್ಕೊಡ್ಬೇಕಾ ಬೈನೋಮಿಯಲ್ ನಾಮೆನ್ಕ್ಲೇಚರ್ ಅಂದ್ರೆ ಏನು ಅಂತ ಹೇಳಿ ನೋಡಿ ಫಸ್ಟ್ ವರ್ಡ್ ಇದು ಜೀನಸ್ ಸೆಕೆಂಡ್ ವರ್ಡ್ ಇದು ಸ್ಪೀಸೀಸ್ ಫಸ್ಟ್ ಲೆಟರ್ ಆಫ್ ದ ಜೀನಸ್ ಅಂದ್ರೆ ಏನು ಸರ್ ನೆಕ್ಸ್ಟ್ ಏನ್ ಹೇಳ್ತಾರೆ ರೂಲ್ಸ್ ನೆಕ್ಸ್ಟ್ ಟೂ ಲೆಟರ್ಸ್ ದಟ್ ಶುಡ್ ಇಂಡಿಕೇಟ್ ಫಸ್ಟ್ ಟೂ ಲೆಟರ್ ಆಫ್ ದ ಸ್ಪೀಸೀಸ್ ಸ್ಪೀಸೀಸ್ ನೇಮ್ ಏನು ಬ್ಯಾಕ್ಟೀರಿಯಾ ಅದು ಕೋಲಿ ಫಸ್ಟ್ ಲೆಟರ್ ಟೂ ಲೆಟರ್ಸ್ ಅಂದ್ರೆ ಯಾವ್ದಾಗುತ್ತೆ ಸ್ಪೀಸೀಸ್ ಇಂದು ಸಿಓ ಸಿಓ ಓಕೆ ಎಕೋ ಆಯ್ತು ಸರ್ ಆರ್ ಅಂತ ಬರ್ದಿರಲ್ರಿ ಕೇಳಿದ್ರೆ ಆರ್ ರೆಫರ್ಸ್ ಟು ಸ್ಟ್ರೈನ್ ಆಫ್ ದ ಬ್ಯಾಕ್ಟೀರಿಯಾ ಈ ಬ್ಯಾಕ್ಟೀರಿಯಾ ಯಾವ ಸ್ಟ್ರೈನ್ಗೆ ಯಾವ ಗ್ರೂಪ್ಗೆ ಯಾವ ಕ್ಯಾಸ್ಟ್ಗೆ ಸೇರುತ್ತೋ ಅದನ್ನ ರೆಪ್ರೆಸೆಂಟ್ ಮಾಡಬೇಕು ಇಲ್ಲಿ ಲೆಟರ್ ಆರ್ ಆದ್ರೆ ಈಗ ನಮ್ಮದಾದ್ರೆ ಕ್ಯಾಸ್ಟಿಸಮ್ ಅಂತ ಕರಿತೀವಿ ಬ್ಯಾಕ್ಟೀರಿಯಾದಲ್ಲಾದ್ರೆ ವೇರಿಯಂಟ್ಸ್ ಬಂದಾಗ ಸ್ಟ್ರೈನ್ ಅಂತ ಹೇಳ್ತೀವಿ ಇಲ್ಲಿ ನಾವು ಬರೆದಂತ ಈಶ್ವರೇಷ್ಯಾ ಕೋಲಿ ಯಾವ ಸ್ಟ್ರೈನ್ಗೆ ಸೇರುತ್ತೋ ಅದನ್ನ ನಾವು ಇಲ್ಲಿ ಬರೀಬೇಕು ರಫ್ ಅಂತ ಆಗಿರೋ ಕಾರಣಕ್ಕೆ ಇದನ್ನ ಆರ್ ಅಂತ ಬರ್ದಿರೋದು ಸೊ ನೆಕ್ಸ್ಟ್ ಅಲ್ಲಿ ನಾವು ಒನ್ ಅಂತ ಬಂದಿರೋದ್ರೆ ಅತ್ಯಾಧಕ್ಕೆ ಅಂತ ಕೇಳಿದ್ರೆ ಈ ಈಶ್ವರೇಷ್ಯಾ ಕೋಲಿಯಿಂದ ಒಂದು 50 ರಿಸ್ಟ್ರಿಕ್ಷನ್ ಎನ್ಝೈಮ್ ಅನ್ನ ನಾನು ಆಲ್ರೆಡಿ ತೆಗೆದಿದ್ದೀನಿ ಅಂತ ಅನ್ಕೋ Being a scientist, I have isolated 50 restriction enzyme from the same bacteria. Our 50 restriction enzyme ali idu modaneyo hagage roman number 1 anta kottiro. That number indicate how many restrictions of enzymes were isolated from same bacteria. For example, it was the second one anta helidini nagirudu roman number 2 bandu. ಅಂದ್ರೆ ನಾವು ಇದುವರೆಗೆ ಈ ಬ್ಯಾಕ್ಟೀರಿಯಾದಿಂದ ತೆಗೆದ ರಿಸ್ಟ್ರಿಕ್ಷನ್ ಎನ್ಝೈಮ್ ಅಲ್ಲಿ ಮೊದಲನೇದು ಅದಾಗಿದ್ದರಿಂದ ಎಕೋ ಆರ್ ಒನ್ ಆಯ್ತು ನೋಡಿ ನಾನು ಕ್ಲೇಚರ್ ಸುಮ್ಮನೆ ಕೊಟ್ಟಿಲ್ಲ ಈ ಯಾಕೆ ಇಸ್ ದ ನೇಮ್ ಆಫ್ ದ ಬ್ಯಾಕ್ಟೀರಿಯಾ ಎಷ್ಟು ವಿಷಯ ಅದರಿಂದ ಫಸ್ಟ್ ಲೆಟರ್ ಸರ್ ಸಿಓ ಎದಕ್ರಿ ನೇಮ್ ಆಫ್ ದ ಸ್ಪೀಸೀಸ್ ಅಲ್ಲಿ ಟೂ ಲೆಟರ್ಸ್ ಸಿಓ ಆರ್ ದ ಬ್ಯಾಕ್ಟೀರಿಯಾ ವಿಚ್ ಇಸ್ ಬಿಲಾಂಗಿಂಗ್ ಟು ವಿಚ್ ಸ್ಟ್ರೈನ್ ದಟ್ ವಿಲ್ ಬಿ ರೆಪ್ರೆಸೆಂಟೆಡ್ ಆಸ್ ಆರ್ Out of number of restriction enzyme which has been isolated, that was the first one, and Roman number 1.